ಮೈ ಚಾನಲ್ ಪವಿತ್ರಾಸ್ ಬ್ಯೂಟಿ ವ್ಲಾಗ್. ನಾನು ಪವಿತ್ರ. ಇವತ್ತಿನ ವಿಡಿಯೋದಲ್ಲಿ ನೀಮ್ ಪೌಡರ್ನ ಮನೆಯಲ್ಲೇ ಹೇಗೆ ಪ್ಯೂರ್ ಆಗಿ ಫ್ರೆಶ್ ಆಗಿ ಮಾಡ್ಕೋಬೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಪಿಂಪಲ್ಗೆ ನಾನು ನಿಮಗೆ ನೀಮ್ ಪ್ಯಾಕಿಂದು ಒಂದು ಫೇಸ್ ಪ್ಯಾಕನ್ನು ತೋರಿಸಿದೆ. ಸೊ ಪ್ರತಿಯೊಬ್ಬರಿಗೂ ಫ್ರೆಶ್ ಆಗಿ ನೀಮ್ ಲೀವ್ ಸಿಗೋದಿಲ್ಲ, ಎಲ್ಲರ ಮನೆಯಲ್ಲೂ ಕೂಡ ಬೇವಿನೆಲೆ ಸಿಗೋದಿಲ್ಲ. ಸೊ ಸಿಕ್ಕಿದಾಗ ನಾವು ಹೇಗೆ ಅದನ್ನು ಪೌಡರ್ ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು ಅಂತ ತೋರಿಸ್ತೀನಿ. ತುಂಬ ದಿನ ಇದನ್ನು ನೀವು ಹಾಗೆ ಸ್ಟೋರ್ ಮಾಡ್ಬೋದು. ಹಾಗೆ ಫೇಸ್ ಪ್ಯಾಕ್ ನೀವು ಯಾವುದಾದ್ರೂ ಮನೆಯಲ್ಲೇ ಪ್ಯಾಕ್ ಟ್ರೈ ಮಾಡ್ತೀನಿ ಅಂತ ಅಂದರೆ ಖಂಡಿತ ಈ ಪೌಡರಿಂದ ನೀವು ಫೇಸ್ ಪ್ಯಾಕನ್ನು ಟ್ರೈ ಮಾಡಿ. ಪಿಂಪಲ್ಸ್ಗೆ ಬ್ಲ್ಯಾಕೆಟ್ ವೈಲೆಟ್ಸ್ಗೆಲ್ಲ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ ಇದು. ಸೊ ಬನ್ನಿ, ಹೇಗೆ ನಾವು ಮನೆಯಲ್ಲೇ ನೀಮ್ ಪೌಡರನ್ನು ಮಾಡೋದು ಅಂತ ನೋಡೋಣ. ನಿಮಗೆ ಮಾರ್ಕೆಟಲ್ಲಿ ಆನ್ಲೈನಲ್ಲೂ ಕೂಡ ಸಿಗುತ್ತೆ ನೀಮ್ ಪೌಡರ್, ಬಟ್ ಇದು ತುಂಬ ಪ್ಯೂರ್ ಆಗಿರುತ್ತೆ ನಾವು ಮನೆಯಲ್ಲೇ ಮಾಡ್ಕೊಂಡಿರೋದ್ರಿಂದ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ, ಹೇಗೆ ನೀಮ್ ಪೌಡರನ್ನು ಮನೆಯಲ್ಲೇ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ನಾನಿಲ್ಲಿ ನೀಮ್ ಪೌಡರನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈ ಪೌಡರ್ ಮಾಡೋದಕ್ಕೆ ನಾನು ನೀಮ್ ಎಲೆಗಳನ್ನು, ಬೇವಿನ ಎಲೆನ ತೊಗೊಂಡು ಬಂದು ಡೈರೆಕ್ಟ್ ಸನ್ಲೈಟಲ್ಲಿ ಇಲ್ಲ, ನನ್ನ ಬಾಲ್ಕನಿಯಲ್ಲೇ ಒಂದು 4 ಡೇಸ್ ಹಾಗೆ ನಾನು ಒಂದು ಇಟ್ಟಿದ್ದೆ. ಸೊ ಅದು ಫುಲ್ಲು ಡ್ರೈ ಆಗಿದೆ. ಈಗ ನಾನು ಎಲೆನೆಲ್ಲ ಸಪ್ರೇಟ್ ಮಾಡಿ ಪೌಡರ್ ಮಾಡ್ಕೋತೀನಿ. ನಿಮಗೆ ಟೈಮ್ ಇದ್ದರೆ ಫಸ್ಟೇ ಎಲೆನ ತೆಗೆದುಬಿಟ್ಟು ನೀವು ನೀಟಾಗಿರೋ ಜಾಗದಲ್ಲಿ ಬೇವಿನ ಎಲೆನ ಒಣಗಿಸ್ಬೇಕು. ಸೊ ಅಲ್ಲಿ ಇಲ್ಲಿ ಹಾಕಿ ಅದನ್ನು ಡಸ್ಟ್ ಮಾಡಿದ್ರೆ ವೇಸ್ಟ್ ಆಗುತ್ತೆ. ಸೊ ಆದಷ್ಟು ಕ್ಲೀನಾಗಿ ಅದನ್ನು ಒಣಗಿಸ್ಕೊಳ್ಳಿ ಬೇವಿನ ಎಲೆನ. ಅದನ್ನು ನಾನೀಗ ಗ್ರೈಂಡ್ ಮಾಡ್ಕೊತೀನಿ. ಒಂದ್ಸರಿ ಗ್ರೈಂಡ್ ಮಾಡಿದ್ಮೇಲೆ ಅದನ್ನು ಜಡೆ ತೊಗೊಂಡು ಮತ್ತೆ ಗ್ರೈಂಡ್ ಮಾಡಿ ಮತ್ತೆ ಇದು ಮಾಡಿ. ಸೊ ಅದರಿಂದ ಸ್ವಲ್ಪ ನೈಸ್ ಪೇಸ್ಟ್ ಸಿಗುತ್ತೆ ನಿಮಗೆ, ನೈಸ್ ಪೌಡರ್ ಸಿಗುತ್ತೆ ನಿಮ್ಮದು. ಆವಾಗ ನಿಮಗೆ ಫೇಸ್ ಪ್ಯಾಕ್ ಅಪ್ಲೈ ಮಾಡೋದಕ್ಕೆ ಈಸಿ ಆಗುತ್ತೆ. ಬೇವಿನ ಸೊಪ್ಪಿನ ಬಗ್ಗೆ ಹೇಳೋ ಹಾಗೆ ಇಲ್ಲ, ನಮ್ಮ ಹಿಂದೂ ಸಂಪ್ರದಾಯ ಪ್ರತಿಯೊಬ್ಬರಿಗೂ ಗೊತ್ತಿರುತ್ತೆ ಬೇವು ಎಷ್ಟು ಒಂದು ಒಳ್ಳೆಯ ಗುಣಗಳನ್ನು ಹೊಂದಿದೆ ಅಂತ. ಆಯುರ್ವೇದದಲ್ಲೂ ಕೂಡ ಇದನ್ನು ತುಂಬಾ ಒಂದು ಹೆಚ್ಚಿನ ಮಹತ್ವವನ್ನು ಕೊಡ್ತಾರೆ ಬೇವಿನ ಸೊಪ್ಪಿಗೆ. ಮಾರ್ಕೆಟಲ್ಲಿ ಇವಾಗ ಬೇವಿನ ಸೊಪ್ಪಿಂದು ಪೇಸ್ಟ್ ಇರ್ಬೋದು, ಫೇಸ್ ಪ್ಯಾಕ್ ಇರ್ಬೋದು, ಫೇಸ್ ವಾಶ್ ಇರ್ಬೋದು, ಈ ಥರ 10 ಹಲವು ಪ್ರಾಡಕ್ಟ್ಸಲ್ಲಿ ಬೇವಿನ ಸೊಪ್ಪನ್ನು ಯೂಸ್ ಮಾಡ್ತಾ ಇದ್ದಾರೆ. ಸೊ ಆ ಥರ ನೀವು ಹೋಗಿ ಪ್ರಾಡಕ್ಟ್ಸನ್ನು ತರೋದಕ್ಕಿಂತ ಈ ರೀತಿ ನೀವು ಮನೆಯಲ್ಲೇ ಒಂದು ಫೇಸ್ ಕೇರ್ ತೊಗೊಳ್ಳೋರು ಈ ಥರ ಒಂದು ಬೇವಿನ ಪೌಡರನ್ನು ಮಾಡಿ ಇಟ್ಕೊಂಡ್ರೆ ನಿಮಗೆ ಯಾವಾಗ ಬೇಕೋ ಅವಾಗ ನೀವು ಪ್ಯಾಕನ್ನು ರೆಡಿ ಮಾಡಿ ಅಪ್ಲೈ ಮಾಡ್ಕೋಬೋದು. ನೀವು ಫ್ರೆಶ್ ನೀಮ್ ಏನು ಫ್ರೆಶ್ ಬೇವಿನ ಎಲೆಯಲ್ಲಿ ಮಾಡುವಂತಹ ಫೇಸ್ ಪ್ಯಾಕ್ ಅಷ್ಟೇ ಎಫೆಕ್ಟಿವ್ ಆಗಿ ಇದು ನಿಮಗೆ ಪೌಡರ್ ಖಂಡಿತವಾಗಲೂ ನಿಮ್ಮ ಸ್ಕಿನ್ ಮೇಲೆ ವರ್ಕ್ ಆಗುತ್ತೆ. ಸೊ ಇದ್ರ ಬಗ್ಗೆ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ ಈ ಫೇಸ್ ಪ್ಯಾಕನ್ನ ಹೇಗೆ ಯೂಸ್ ಮಾಡ್ಬೋದು ಅಂತ ಹೇಳ್ಬಿಟ್ಟು. ನೋಡಿಲ್ಲ ಅಂತಂದರೆ ನಾನು ಲಿಂಕನ್ನು ಹಾಕಿರ್ತೀನಿ, ನೀವು ನೋಡ್ಬೋದು. ಬೇವಿನ ಸೊಪ್ಪಲ್ಲಿ ನಮಗೆ ಬರೀ ಪಿಂಪಲ್ಸ್ ಮತ್ತು ಆಯಿಲ್ ಕ್ಲಿಯರ್ ಮಾಡ್ಕೊಳ್ಳೋಕೆ ಅಷ್ಟೇ ಅಂತ ಅಲ್ಲ, ನಮ್ಮ ಸ್ಕಿನ್ನಲ್ಲೂ ಫೈನ್ ಲೈನ್ಸ್ ಇರ್ಬೋದು, ರಿಂಕಲ್ಸ್ ಇರ್ಬೋದು, ಅಥವಾ ಸಡನ್ನಾಗಿ ನಮ್ಮ ಸ್ಕಿನ್ ಎಚಿಂಗ್ ಸೆನ್ಸೇಷನ್ ಅಂದರೆ ಇಚಿಂಗ್ ಆಗುತ್ತೆ, ಕೆಲವರಿಗೆ ಇನ್ಫೆಕ್ಷನ್ಗಳಾಗುತ್ತೆ, ಅಂಥ ಟೈಮಲ್ಲಿ ಕೂಡ ನೀವು ಈ ಬೇವಿನ ಪೌಡರನ್ನು ಯೂಸ್ ಮಾಡ್ಕೋಬೋದು ಸ್ಕಿನ್ಗೆ. ವೀಕ್ಲಿ ಒನ್ಸ್ ಕೂಡ ನೀವು ಅಪ್ಲೈ ಮಾಡ್ಕೋಬೋದು, ಇಲ್ಲ ಅಂತ ಅಂದರೆ ಮಂತ್ಲಿ 2 ಟೈಮ್ಸ್ ಆದರೂ ನಿಮ್ಮ ಒಂದು ಸ್ಕಿನ್ ಕೇರ್ ರೊಟೀನಲ್ಲಿ ಈ ಬೇವಿನ ಪೌಡರನ್ನು ಯೂಸ್ ಮಾಡಿ ನೋಡಿ, ನಿಮ್ಮ ಸ್ಕಿನ್ನಲ್ಲಿ ಎಷ್ಟು ನೀವು ಡಿಫ್ರೆನ್ಸನ್ನು ಕಾಣ್ಬೋದು, ನಿಮ್ಮ ಸ್ಕಿನ್ ತುಂಬಾ ಕ್ಲಿಯರ್ ಆಗುತ್ತೆ. ಸೊ ಈ ಫೇಸ್ ಪ್ಯಾಕ್ ನಿಮಗೆ ಯೂಸ್ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಮ್ಮ ಪೌಡರನ್ನು ಯಾವುದೇ ಫೇಸ್ ಪ್ಯಾಕ್ ಅಪ್ಲೈ ಮಾಡೋಕ್ಕೂ ಮುಂಚೆಗೆ ಪ್ರತಿಯೊಬ್ಬರು ಹೇಳ್ತಾರೆ, ಸೊ ಫೇಸನ್ನು ಕ್ಲೀನಾಗಿ ವಾಶ್ ಮಾಡಿ, ನಾನು ಆಲ್ರೆಡಿ ವಾಶ್ ಮಾಡಿದ್ದೆ, ಅದಕ್ಕೆ ಸ್ವಲ್ಪ ನೀರನ್ನು ಅಪ್ಲೈ ಮಾಡಿ ಪ್ಯಾಕನ್ನು ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇದನ್ನು ಒಂದು 10-15 ನಿಮಿಷ ಬಿಟ್ಬಿಟ್ಟು ನೀವು ನೀಟಾಗಿ ಸ್ಕ್ರಬ್ ಮಾಡಿ ಈ ಪ್ಯಾಕನ್ನು ತೆಗೆದ್ರೆ ಸಾಕು, ನಿಮ್ಮ ಏನು ಸ್ಕಿನ್ ರುಟೀನಲ್ಲಿ ಇದೊಂದನ್ನು ಆ್ಯಡ್ ಮಾಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಗೆ ತುಂಬ ಜನಕ್ಕೆ ಪಿಂಪಲ್ಸ್ದೊಂದು ದೊಡ್ಡ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಯಾವಾಗ ಪಿಂಪಲ್ಸ್ ಬರುತ್ತೆ, ಯಾವ ರೀಸನಿಗೆ ಬರುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಸೊ ಆ ಥರ ಇರೋರಿಗೆ ಈ ಏನು ನೀಮು ತುಂಬ ಒಂದು ಒಳ್ಳೆಯ ಪ್ಯಾಕು. ಆ್ಯಂಟಿಸೆಪ್ಟಿಕ್ ಪ್ರಾಪರ್ಟೀಸ್ ಇರೋದ್ರಿಂದ ಈ ಥರ ಪಿಂಪಲ್ಸ್ ಏನು ಸ್ಕಿನ್ ಇರುತ್ತೆ ಅವ್ರಿಗೆ ಒಂದು ಪವರ್ಫುಲ್ ಪ್ಯಾಕ್ ಅಂತಲೇ ಹೇಳ್ಬೋದು ಇದು. ಹಾಗೆ ಎಕ್ಸೆಸ್ ಆಯಿಲ್ ರಿಲೀಸ್ ಆಗೋರಿಗೆ ಕೂಡ ಇದು ಒಂದು ಒಳ್ಳೆಯ ಫೇಸ್ ಪ್ಯಾಕ್ ಆಗುತ್ತೆ. ಸೊ ಟ್ರೈ ಮಾಡಿ, ಹಾಗೆ ಇದನ್ನು ನೀವು ಸ್ಟೋರ್ ಮಾಡಿ ತುಂಬ ದಿನ ಕೂಡ ಇಡ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೀಮ್ ಪೌಡರ್ನ ಮಾಡೋದು ಹೇಗೆ ಅಂತ ತೋರಿಸಿದ್ದೀನಿ. ಇದನ್ನು ನೀವು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿ ನಿಮ್ಮ ಫೇಸ್ಗೆ ನಿಮ್ಮ ಸ್ಕಿನ್ ಕೇರಲ್ಲಿ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ತುಂಬಾ ಎಫೆಕ್ಟಿವ್ ಆಗಿ ನಿಮ್ಮ ಸ್ಕಿನ್ನ ತುಂಬ ಚೆನ್ನಾಗಿ ಇಟ್ಕೊಳ್ಳೋದಕ್ಕೆ ಹೆಲ್ಪ್ ಮಾಡುತ್ತೆ. ನೀವು ಫೇಸ್ ಪ್ಯಾಕ್ ಹತ್ರ ಯಾವುದಾದ್ರೂ ಫೇಸ್ ಪ್ಯಾಕ್ ಟ್ರೈ ಮಾಡ್ತಿದ್ರೆ ಆ ಟೈಮಲ್ಲಿ ನೀವು 1 ಸ್ಪೂನ್ ನೀಮ್ ಪೌಡರನ್ನು ಕೂಡ ಯೂಸ್ ಮಾಡಿ ತುಂಬ ಚೆನ್ನಾಗಿರುತ್ತೆ. ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಒಂದು ಫೇಸ್ ಪ್ಯಾಕನ್ನು ತೋರಿಸಿದ್ದೀನಿ, ಅದು ಫ್ರೆಶ್ ಲೀವ್ಸಲ್ಲಿ ಮಾಡಿರೋದು. ಸೇಮ್ ಅದೇ ರೀತಿ ಇದನ್ನು ಮಾಡ್ಕೋಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲೈಕನ್ನು ಪ್ರೆಸ್ ಮಾಡಿ ನಾನು ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ, ಯಾವುದೇ ವಿಡಿಯೋ ಮಿಸ್ ಮಾಡದಲ್ಲಿ ನೀವು ಕೂಡ ನೋಡ್ಬೋದು. ಸೊ ಥ್ಯಾಂಕ್ ಯು ಸೋ ಮಚ್. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.